ನಮಸ್ಕಾರ ನಮಸ್ಕಾರ ಅಪ್ಪ ನಾ ಮೋಸ ಮಾಡಿದ್ದೀನಿ ನಮಸ್ಕಾರ ರವಿ ಏನು ಒಬ್ಬನೇ ಮಾತಾಡ್ತಿದ್ದೀಯಾ ಅಪ್ಪ ಹೌದಪ್ಪ ನಮಸ್ಕಾರ ಅಪ್ಪ ಯಾಕ ಕುಡ್ದಿದ್ಯಾ ಏನಾಯ್ತು ನಿನ್ಗೆ ಹೌದು ಕುಡ್ದಿದೆ ಏನೋ ಯಾಕ ಕುಡ್ದಿದ್ಯಾ ಏನಾಯ್ತು ನಿನ್ಗೆ ಅಪ್ಪ ಅಪ್ಪ ತಮ್ಮ ಮೋಸ ಮಾಡಿದ್ದೀರಂತಪ್ಪ ನನ್ನ ಅಕ್ಕಂಗೆ ಮೋಸ ಮಾಡಿದ್ದೀರಂತೆ ಈಗ ನಾನು ದುಃಖಕ್ಕೆ ಕುಡಿಬೇಕು ಕುಡಿದ್ರೆ ಎಲ್ಲ ನೋವು ಮರ್ತು ಬಿಡ್ತೀವಪ್ಪ ಹ್ಯಾಪಿ ಏನಾಯ್ತು ಅಂತ ಹೇಳು ಅಪ್ಪ ನನ್ನ ಅಕ್ಕಂಗೆ ಮೋಸ ಮಾಡಿದ್ದೀರಂತಪ್ಪ ಫೋನ್ ಮಾಡಿ ನಿನ್ನ ಮಗಳು ಬಾಯಿಗೆ ಬಂದಂಗೆ ಬೈದ್ಲು ನಿನ್ನ ಮಗಳು ಏನಂತ ಬೈದ್ಲು ಅಪ್ಪ ಅದೇನಾಯ್ತು ಗೊತ್ತಾ ಯಾಕೋ ಹೀಗೆ ಮಾಡ್ದೆ ಎಷ್ಟು ಮಾಡ್ಕೊಟ್ಬಿಟ್ಟೆ ಆದ್ರೆ ಪರಿಣಾಮ ಈ ಪರಿಸ್ಥಿತಿ ಮಗುನ ಕೊಟ್ರೆ ಮನೇಲಿ ದೊಡ್ಡ ನಡ್ಬಿಡುತ್ತೆ ಅಟ್ಲೀಸ್ಟ್ ನನ್ನ ಮಗು ಅದನ್ನ ಕನ್ವಿನ್ಸ್ ವಾಪಸ್ ಕೊಡ್ಬೋದಿತ್ತು ಆದ್ರೆ ನೀನು ಅದಕ್ಕೂ ಚಾನ್ಸ್ ಕೊಡ್ದೆ ನನ್ನ ಪಾಲಿನ ಶತ್ರು ಆಗ್ಬಿಟ್ಟೆ ಮಗು ವಿಷಯಕ್ಕಿಲ್ಲಿ ನಾಳೆ ಹೆಚ್ಚು ಕಡಿಮೆ ಖಂಡಿತ ಬದುಕಿರಲ್ಲ ಕಣೋ ಇಷ್ಟೆಲ್ಲ ನಡೀತಪ್ಪ ಇದ್ರಲ್ಲಿ ನನ್ನ ತಪ್ಪೇನಿದೆ ಅಪ್ಪ ನಿಂದೇನು ತಪ್ಪಿಲ್ಲಪ್ಪ ತಪ್ಪೆಲ್ಲ ನಂದೆ ಅವಳ ಗಂಡ ಅತ್ತೆಂದ್ರ ಜೊತೆ ನೆಮ್ಮದಿಯಾಗಿದ್ಲು ನಾನೇ ಜವಾಬ್ದಾರಿ ಅಂತ ಮಾಡಿದ್ದನ ತಂದ್ಬಿಟ್ಟು ಮನೆ ಕರ್ಕೊಂಡು ಬಂದೆ ಅವಳು ನಿಜವಾಗ್ಲೂ ಅನ್ಯಾಯ ಮಾಡಿದ್ದು ನಾನೇ ಕಣೋ ನಾನೇ ಅದೆಲ್ಲ ಹಳೆ ಕತೆ ಅಪ್ಪ ಈಗ ನನಗೆ ಚಿಂತೆ ಆಗಿರೋದು ನಾಳೆ ಆ ಹೆಂಗ್ಸಗೆ ಮಗು ಕೊಡ್ಬೇಕಲ್ಲ ಅದನ್ನ ತಪ್ಸಕ್ಕೆ ಬೇರೆ ಯಾವ ದಾರಿನೂ ಕಾಡ್ತಾ ಇಲ್ಲಪ್ಪ ನಾನು ಇವತ್ತು ಕುಡ್ದಿದ್ದೀನಿ ಅಂದರೆ ಅಪ್ಪ ಅದು ಒಂದು ಕಾರಣ ಅಪ್ಪ ನಾಳೆನೆ ಮಗು ಕೊಡ್ತೀನಿ ಅಂತ ಹೇಳಿ ತಪ್ಪು ಮಾಡ್ಬಿಟ್ಟೆ ರವಿ ತಪ್ಪು ಮಾಡ್ಬಿಟ್ಟೆ ಆಗ ಹೇಳ್ಬಾರ್ದಾಗಿತ್ತು ಇಲ್ಲಪ್ಪ ಆಗ ಹೇಳಿದಕ್ಕೆ ಇವತ್ತು ಅಕ್ಕನ ಹತ್ರನೇ ಇನ್ನೂ ಮಗು ಇದೆ ಅದನ್ನೇ ಮನಸ್ಸಿನಲ್ಲಿ ಇಟ್ಕೊಂಡು ಯೋಚನೆ ಮಾಡ್ತಾ ಇದ್ದೀಯಾ ಮೊದಲು ಅದರಿಂದ ಹೊರಗಡೆ ಬಾ ನಾನೇನು ಯೋಚನೆ ಮಾಡ್ತಿಲ್ಲ ಅಜ್ಜಿ ನಿನ್ನ ಚಿಕ್ಕ ಮಗುವಿಂದ ನೋಡ್ತಾ ಇದ್ದೀನಿ ಯಾವುದಾದ್ರೂ ಯೋಚನೆಯಿಂದ ಹೊರಗಡೆ ಬಂದೆ ಅಂತ ನೀನು ಮಾತು ಹೇಳಿದ್ರು ನಿನ್ನ ಮನಸ್ಸೆಲ್ಲ ಅದರಲ್ಲೇ ಇರುತ್ತೆ ಅದಿತಿ ಯಾವುದ್ರ ಬಗ್ಗೆ ಯೋಚನೆ ಮಾಡ್ತಿದ್ಯಾ ಶ್ರೀಚಕ್ರ ನಮ್ಮ ಕೈವಶವಾದ್ರೆ ಇಡೀ ಜಗತ್ತೇ ನಮ್ಮ ಪಾಳೆ ಪಟ್ಟೆ ನಾವಿದೀವಲ್ಲ ನೀವು ಯಾಕೆ ಚಿಂತೆ ನಮ್ಮ ಆಸೆಗಳೆಲ್ಲ ಪೂರೈಸುತ್ತೆ ಅದಕ್ಕೆ ನಾನು ಹೇಳಿದ್ದು ನಮ್ಮ ಜೊತೆ ಕೈ ಜೋಡಿಸು ಅಂತ ವೆಜ್ ಖಾರ ಬಾತ್ ಮಾಡುವ ವಿಧಾನ ಒಂದು ಬಾಣಲಿಗೆ ತುಪ್ಪ ಸಾಸಿವೆ ಕಡಲೆಬೇಳೆ ಉದ್ದಿನಬೇಳೆ ಗೋಡಂಬಿ ಹಾಕಿ ಹುರಿದು ಕರಿಬೇವು ಬಾಡಿಗೆ ಮೆಣಸಿನಕಾಯಿ ಕ್ಯಾರೆಟ್ ಬಟಾಣಿ ಟೊಮ್ಯಾಟೊ ಕಲ್ಲುಪ್ಪು ಬೆಲ್ಲ ಬಿಸಿಬೇಳೆಬಾತ್ ಪುಡಿ ಅರಿಶಿನ ರವೆಯ 3 ಅಳತೆಯಷ್ಟು ನೀರು ಹಾಕಿ ಚೆನ್ನಾಗಿ ಕುದಿ ಬಂದ ಮೇಲೆ ಹುರಿದ ಬನ್ಸಿ ರವೆ ಹಾಕಿ ಕಲಸಿ ಈಗ ವೆಜ್ ಖಾರ ಬಾತ್ ಸವಿಯಲು ಇಷ್ಟೋ ತನಕ ಡೆಲಿವರಿ ಆಗಿಲ್ಲ ಅಂದರೆ ಅಕ್ಕಂಗೆ ಏನಾದರೂ ಪ್ರಾಬ್ಲಮ್ ಇರ್ಬೋದಾ ಆ ಥರ ಏನಾದರೂ ಇದ್ದರೆ ಡಾಕ್ಟ್ರು ಬಂದು ಹೇಳ್ತಿರ್ಲಿಲ್ವ ರವಿ